ಜಿವಿ ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು. ಭಾರತೀಯ ಜಾತ್ಯತೀತ ಜನತಾದಳ ಪಕ್ಷವು ಎಂ ತಿಪ್ಪೇಸ್ವಾಮಿಯವರನ್ನು ಹೊಸದುರ್ಗದ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ಮಾಡುವುದರ ಮೂಲಕ ಕ್ಷೇತ್ರದ ಅಭ್ಯರ್ಥಿಯಾಗಿ ಅಧಿಕೃತ ಘೋಷಣೆಯನ್ನು ಮಾಡಿದರು. ನಮ್ಮ ಪಕ್ಷದ ಪರಮೋಚ್ಚ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಎಚ್ ಡಿ ದೇವೇಗೌಡ ಸಾಹೇಬರು ಮತ್ತು ನಮ್ಮ ಪಕ್ಷದ ಶಾಸಕಾಂಗ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು, ಹಾಗೆಯೇ ನಮ್ಮ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಸಿ ಎಂ ಇಬ್ರಾಹಿಂ ಸಾಹೇಬರು ಹೊಸದುರ್ಗ ವಿಧಾನಸಭಾ ಕ್ಷೇತ್ರದ ಅಧಿಕೃತ ಅಭ್ಯರ್ಥಿಯನ್ನಾಗಿ ಬರ್ತಕ್ಕಂಥ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಈಗಾಗಲೇ ಆತ್ಮೀಯರಾದ ಎಂ ತಿಪ್ಪೇಸ್ವಾಮಿ ಅವ್ರನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ. ಆ ಪ್ರಯುಕ್ತ ಇವತ್ತು ಅವರು ಅಭ್ಯರ್ಥಿಯಾಗಿ ಘೋಷಣೆಯಾದ ತರುವಾಯ ಪ್ರಥಮ ಬಾರಿಗೆ ಹೊಸದುರ್ಗ ನಗರಕ್ಕೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ತಾಲೂಕು ಘಟಕದ ಅಧ್ಯಕ್ಷರಾದಂಥ ಗಣೇಶ್ ಮೂರ್ತಿಯವರು ಮತ್ತು ಪಕ್ಷದ ಪದಾಧಿಕಾರಿಗಳು, ಎಲ್ಲ ನನ್ನ ಆತ್ಮೀಯ ಪಕ್ಷದ ಕಾರ್ಯಕರ್ತ ಸೇನಾನಿಗಳು ಅವ್ರನ್ನ ಅತ್ಯಂತ ವಿಜೃಂಭಣೆಯಿಂದ ಪ್ರೀತಿಯಿಂದ ಅವ್ರನ್ನ ಹೊಸದುರ್ಗ ನಗರಕ್ಕೆ ಬರ ಮಾಡಿಕೊಳ್ಳುವುದರ ಮುಖಾಂತರ ಇಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳಿಗೆ ಭೇಟಿ ಕೊಡಿಸಿ ಈ ಮುಖಾಂತರ ಆ ಮೆರವಣಿಗೆ ಮುಖಾಂತರ ಅವರನ್ನ ಕರೆದುಕೊಂಡು ಹೋಗಿ ಅವರಿಗೆ ಶಕ್ತಿ ತುಂಬತಕ್ಕಂಥ ಆಶೀರ್ವಾದ ಮಾಡುವಂಥ ಕೆಲಸವನ್ನು ಮಾಡಬೇಕಂತಂದು ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ ಹೊಸದುರ್ಗ ಕ್ಷೇತ್ರದಿಂದ ಜನ ಬಂದಿರತಕ್ಕಂಥದ್ದನ್ನು ನೋಡಿದರೆ ಮುಂಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಹೊಸದುರ್ಗ ಕ್ಷೇತ್ರದ ನನ್ನ ಮಾಲೀಕರಾಗಿರ್ತಕ್ಕಂಥ ಮತದಾರರು ಒಂದು ಹೊಸ ರಾಜಕೀಯ ಭಾಷೆಯನ್ನು ಬರೆಯುವುದರ ಮುಖಾಂತರ ಸನ್ಮಾನ್ಯ ತಿಪ್ಪೇಸ್ವಾಮಿ ಅವ್ರನ್ನ ವಿಧಾನಸಭೆಗೆ ಆರಿಸಿ ಕಳಿಸುವುದರ ಮುಖಾಂತರ ಈ ನಾಡಿನ ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸುವಂತಹ ಕೆಲಸವನ್ನ ಹೇಳ್ತಾರೆ ಅನ್ನುವಂಥ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಲಿಕ್ಕೆ ಹೊಸದುರ್ಗದಲ್ಲಿ ಎರಡು ಮೂರು ತಿಂಗಳಿಂದ ಜೆ ಡಿ ಎಸ್ ಅಲ್ಲಿ ಪ್ರಚಾರದಲ್ಲಿದ್ದೇವೆ. ಈಗ ಅಧಿಕವಾಗಿ ಘೋಷಣೆ ಆದ ಮೇಲೆ ಇದಕ್ಕೆ ನನ್ನ ಅಭಿಮಾನಿಗಳು ಮತ್ತು ಜೆ ಡಿ ಎಸ್ಸಿನ ಎಲ್ಲ ಕಾರ್ಯಕರ್ತರು ಮತ್ತು ಬಂಧುಗಳು, ಸ್ನೇಹಿತರು, ಅಣ್ಣ ತಮ್ಮಂದಿರು ಎಲ್ಲರೂ ಇಂದು ಬರಮಾಡಿಕೊಂಡಿರೋದಕ್ಕೆ ಧನ್ಯವಾದಗಳು. ಮೊದಲಾಗಿ ನನ್ನ ಈ ಕ್ಷೇತ್ರ ಆಯ್ಕೆ ಮಾಡಿಕೊಂಡಿರೋದೇನೆಂದರೆ ಈ ಕ್ಷೇತ್ರದಲ್ಲಿ ನಿರುದ್ಯೋಗ ತಾಂಡವಿದೆ. ಎಲ್ಲ ಎಜುಕೇಷನ್ ಮಾಡಿದ ಮಕ್ಕಳು ನಾನು ನೋಡಿದಾಗ ಸೆಕೆಂಡ್ ಇಯರು ಡಿಗ್ರಿ ಯಾರ ಮನೇಲಿ ಎಮ್ ಎಸ್ ಎಮ್ ಎ ಡಿ ಎಲ್ಲ ಮಾಡಿದರೂ ಕೂಡ ಅವರಿಗೆ ಉದ್ಯೋಗ ಇಲ್ಲ. ಆ ಉದ್ಯೋಗ ಎಲ್ಲರಿಗೂ ಗೌರ್ಮೆಂಟ್ ಉದ್ಯೋಗ ಸಿಗುತ್ತೆ ಅಂತಲ್ಲ, ಆದರೆ ಸ್ವಂತ ಕಾಲಿನ ಮೇಲೆ ನಿಲ್ಲುವಂಥ ವ್ಯವಸ್ಥೆ ಇಲ್ಲಿಲ್ಲ. ಆ ವ್ಯವಸ್ಥೆ ಎಲ್ಲ ರೈತರ ಮಕ್ಕಳೇ ಅಪ್ಪಂದಿರು ರೈತರಾದರೂ ಕೂಡ ಮಕ್ಕಳನ್ನ ಓದಿಸ್ಬೇಕು ಅಂತೇಳಿ ಒಳ್ಳೆಯ ಒಳ್ಳೆಯ ಉದ್ಯೋಗ ಸಿಗಲಿ ಅನ್ನೋ ಉದ್ದೇಶಕ್ಕೆ ಓದಿಸಿದ್ದಾರೆ. ಕೊರೋನಾ ಬಂದ ಮೇಲೆ ಇದಕ್ಕೂ ಮುಂಚೆಗೆ ಬೆಂಗಳೂರಲ್ಲಿ ಕನಿಷ್ಠ ಒಂದು 20,000 ಜನ ಕೆಲಸ ಮಾಡ್ತಾ ಇದ್ರಣ್ಣ, ಇವಾಗ ಕೊರೋನಾ ಬಂದ ಮೇಲೆ 10-12,000 ಅಲ್ಲಿ ಕೆಲಸ ಮಾಡ್ತಾರೆ. ಉಳಿದವರೆಲ್ಲ ಇಲ್ಲಿ ರೈತರ ವ್ಯಾಪಿಗೆ ಬಂದಿದ್ದಾರೆ. ಸದ್ಯ ನಮಗೆ ಇಲ್ಲಿ ಸ್ವಲ್ಪ ಮಳೆ ಆಗಿದೆ, ಮಳೆ ಆದರೂ ಕೂಡ ಆ ಯೋಜನೆಗೆ ಅವರಿಗೆ ಬರಬೇಕು ಅಂದರೆ ಕೆಲವು ಕಾಲಗಳು ಕಾಯಬೇಕಾಗುತ್ತೆ. ರೈತರಿಗೆ ಇವತ್ತು ಬೆಳೆದ್ರೆ ಬೆಂಬಲ ಬೆಲೆ ಇಲ್ಲ, ಆ ಬೆಂಬಲ ಬೆಲೆ ಸಿಗಬೇಕು. ಮುಂದಿನ ದಿನಗಳಲ್ಲಿ ಇಲ್ಲಿ ನಾವು ಒಂದು ದೊಡ್ಡ ಕಾರ್ಖಾನೆ ಅಂದರೆ ಕಾಟನ್ ಫ್ಯಾಕ್ಟ್ರಿಯನ್ನು ನಾನು ಮಾಡಬೇಕು ಅಂತ ಇದ್ದೀನಿ. ನನ್ನ ಸ್ವಂತ ಯೋಜನೆ ಇದು. ಅದರಲ್ಲಿ 4,000-5,000 ಜನಕ್ಕೆ ನಾನು ಉದ್ಯೋಗ ಸೃಷ್ಟಿ ಮಾಡಬೇಕಂತ ಇದ್ದೀನಿ. ನಮ್ಮ ಈ ಹೊಸದುರ್ಗದ ಜನ ಮುಂದಿನ ದಿನಗಳಲ್ಲಿ ನನ್ನ ಆಯ್ಕೆ ಮಾಡಿ ಕುಮಾರಸ್ವಾಮಿ ಕೊಟ್ಟಂಥ ಪಂಚತಂತ್ರ ಯೋಜನೆಗಳಲ್ಲಿ ನನ್ನದು ಆದ ಯೋಜನೆಗಳಿದ್ದಾವೆ. ಒಂದು ಮಲ್ಟಿಪೆಷಲಿಸ್ಟ್ ಹಾಸ್ಪಿಟ್ಲು ಮತ್ತು ನಾನು ಇಲ್ಲಿ ಒಂದು ಕಾಟನ್ ಮಿಲ್ಲು ಮಾಡಬೇಕು ಅಂತ ಇದ್ದೀನಿ.
ತಮ್ಮೆಲ್ಲರ ಸಹಕಾರದಿಂದ ಬಂದರೆ ಇನ್ನು ಅತಿ ಹೆಚ್ಚಾಗಿ ಹೊಸದುರ್ಗ ಹೊಸ ಹೆಸರಿನ ತಕ್ಕ ಹಾಗೆ ಹೊಸದುರ್ಗದನ್ನು ಇಡೀ ನಮ್ಮ ಕರ್ನಾಟಕ ನೋಡುವಂತೆ ಮಾಡ್ತೀನಿ. ನಿಮ್ಮರ ಸಹಕಾರ ಬೇಕು ಅಂತೇಳಿ ತಮ್ಮ ಎಲ್ಲರ ಬರುವ ಮುಂದಿನ ಚುನಾವಣೆಯಲ್ಲಿ ಎಂ ತಿಪ್ಪೇಸ್ವಾಮಿಯವರನ್ನು ಆಯ್ಕೆ ಮಾಡುವುದರ ಮೂಲಕ ಹೊಸದುರ್ಗದ ಜನತೆ ಮತ್ತೊಮ್ಮೆ ಎಚ್ ಡಿ ಕುಮಾರಸ್ವಾಮಿಯವರನ್ನು ರಾಜ್ಯದ ಮುಖ್ಯಮಂತ್ರಿಗಳನ್ನಾಗಿಸುವ ಕನಸನ್ನು ನನಸು ಮಾಡುವುದಾಗಿ ಪಕ್ಷದ ಕಾರ್ಯಕರ್ತರು ತಿಳಿಸಿದರು. ತಾಲೂಕಿನಲ್ಲಿ ಇವತ್ತು JDS ಪಕ್ಷ ತನ್ನ ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇದೆ. ಈಗಾಗಲೇ ಏನು ಎಂ ತಿಪ್ಪೇಸ್ವಾಮಿ ಅವ್ರನ್ನ ಬರುವಂಥ ವಿಧಾನಸಭಾ ಚುನಾವಣೆಯ ಅಧಿಕೃತ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಲಾಗಿದೆ. ಈ ಜನರ ಉತ್ಸಾಹ ಮತ್ತು ಕಾರ್ಯಕರ್ತರ ವಿಶ್ವಾಸವನ್ನು ಗಮನಿಸಿದರೆ ನಿಜಕ್ಕೂ ಬರ್ತಕ್ಕಂಥ ಚುನಾವಣೆಯಲ್ಲಿ ಅವರನ್ನು ವಿಧಾನಸಭೆಗೆ ಆಯ್ಕೆ ಮಾಡುವುದರ ಮುಖಾಂತರ ಮತ್ತೊಮ್ಮೆ ಈ ನಾಡಿನ ಮುಖ್ಯಮಂತ್ರಿಯಾಗಿ ನಮ್ಮೆಲ್ಲರ ಜನನಾಯಕ ಕುಮಾರನವರು ಮುಖ್ಯಮಂತ್ರಿ ಆಗುವಂಥ ಒಂದು ಕನಸನ್ನು ನಾವು ಕಾಣ್ತೀವಿ. ಆ ಕನಸು ನನಸಾಗುತ್ತೆ ಅನ್ನುವಂಥ ಭರವಸೆ ಇವತ್ತು ನಮ್ಮ ಕಾರ್ಯಕರ್ತರಲ್ಲಿ ಮೂಡಿದೆ. ಭಾರತೀಯ ಜಾತ್ಯತೀತ ಜನತಾದಳ ಪಕ್ಷವು ಅಧಿಕಾರವನ್ನು ವಹಿಸಿಕೊಂಡರೆ ಪಕ್ಷದ ಕರಪತ್ರದಲ್ಲಿ ನೀಡಿರುವಂತಹ ಎಲ್ಲ ಕಾರ್ಯಗಳನ್ನು ಜಾರಿಗೆ ತರುವುದಾಗಿ ಹೊಸದುರ್ಗ ತಾಲೂಕಿನ ಪಕ್ಷದ ಅಧ್ಯಕ್ಷರಾದ ಜೆ ಗಣೇಶ್ ಮೂರ್ತಿಯವರು ಭರವಸೆಯನ್ನು ಕೊಟ್ಟರು. ಮಾಜಿ ಮುಖ್ಯಮಂತ್ರಿಗಳು, ಶಾಸಕಾಂಗದ ಪಕ್ಷದ ನಾಯಕರು ಸನ್ಮಾನ್ಯ ಕುಮಾರಣ್ಣನವರು ಈಗ ಹೊಸದುರ್ಗ ತಾಲೂಕಿಗೆ ಅಭ್ಯರ್ಥಿಯನ್ನ ಎಂ ತಿಪ್ಪೇಸ್ವಾಮಿ ಅನ್ನೋರ್ನ ಕಳಿಸ್ಕೊಟ್ಟಿದ್ದಾರೆ. ಅವರಿಗೆ ಹೊಸದುರ್ಗ ಅಭೂತಪೂರ್ವವಾದ ಒಂದು ಸ್ವಾಗತವನ್ನ ಈ ಮುಖಾಂತರ ಕೊಟ್ಟಿದ್ದೀವಿ. ಸಾಲ ಮನ್ನಾ, ಕೃಷಿ, ಸರ್ವಾಂಗೀಣ ಪ್ರಗತಿಗೋಸ್ಕರ ಕುಮಾರಸ್ವಾಮಿ ಅವರು ಪಂಚರತ್ನ ಯೋಜನೆ ಮಾಡಿದ್ದಾರೆ. ಈ ಪಂಚರತ್ನ ಯೋಜನೆಯನ್ನ ಕರಪತ್ರದ ಮುಖಾಂತರ ನಾವು ಪ್ರತಿ ಕುಟುಂಬಕ್ಕೂ ತಲುಪಿಸಿ ಅವರಿಗೆ ಖಾಲಿ ಬಿದ್ದು ನಾವು ಓಟ್ ತಗೊಂಡು ನಾವು ಮತ್ತೆ ಕುಮಾರಣ್ಣನವ್ರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ ನಾವೆಲ್ಲ ಶತಸಿದ್ಧರಿದ್ದೇವೆ ಅಂತೇಳಿ ನಿಮ್ಮ ಕಾದ್ರ ತಮ್ಮಲ್ಲಿ ತಿಳಿಸ್ತೀವಿ. ಜಿವಿಟಿವಿ ನಿಮ್ಮ ಧ್ವನಿ, ಪ್ರಾದೇಶಿಕ ಸುದ್ದಿ ಮತ್ತು ಮನರಂಜನಾ ವಾಹಿನಿ. ಇದು ಕೋಟೆನಾಡಿನ ಕನ್ನಡಿ.